ನಮಸ್ಕಾರ ಸ್ನೇಹಿತರೆ. ನಾವೀಗೆಲ್ಲ ಬೆಳಿಗ್ಗೆಯಿಂದ ಬೀಚ್ ಕಡೆ ಓಡಾಡಿದ್ವಿ, ಫ್ರೆಶ್ ಆದ್ವಿ. ಈಗ ದೇವಸ್ಥಾನದ ಕಡೆ ಪ್ರಯಾಣ ಬೆಳೆಸಿದೀವಿ. ಇಲ್ಲಿ ವಾತಾವರಣ ನೋಡಿ ಹೇಗಿದೆ ಅಂತ. ಅಕ್ಕಪಕ್ಕದಲ್ಲಿ ಎಲ್ಲಾ ಗಿಡ ಮರಗಳು. ನಮ್ ಬಯಲ್ಸೀಮೆಗೆ ಹೋದ್ರೆ ಇಷ್ಟೊಂದು ನಾವು ಮರಗಳನ್ನ ಏನು ಕಾಣಲ್ಲ, ಆದ್ರೆ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಮರಗಳಿದಾವೆ. ಅದರಲ್ಲೂ ಕೂಡ ಅತಿ ಹೆಚ್ಚು ತೆಂಗಿನ ಮರಗಳು ಇಲ್ಲಿ ಕಾಣಸಿಗ್ತವೆ. ಕಿರಿದಾದ ರಸ್ತೆ, ಅದು ಚಿಕ್ಕ ಚಿಕ್ಕ ರಸ್ತೆಗಳನ್ನು ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಇಲ್ಲಿ ಸಿಸಿ ರಸ್ತೆಗಳು ಕೂಡ ಆಗಿದ್ದಾವೆ. ಅದೇ ಸಿಸಿ ರಸ್ತೆನಲ್ಲಿ ನಾವೀಗ ದೇವಸ್ಥಾನ ಕಡೆ ಪ್ರಯಾಣ ಬೆಳೆಸಿದ್ವಿ. ಜೊತೆಗೆ ರಸ್ತೆ ನೋಡ್ಬೋದು, ಚಿಕ್ಕದಂತ ಎಷ್ಟಂತಂದ್ರೆ ಪಕ್ಕಕ್ಕೊಂದು ಏನಾದ್ರೂ ವಾಹನ ನಿಂತ್ಕೊಂಡ್ರು ಕೂಡ ಹೋಗೋದಕ್ಕೆ ಅಷ್ಟು ಸುಲಭವಾಗಿ ಹೋಗೋದಕ್ಕಾಗಲ್ಲ. ಅಂದ್ರೆ ಅಷ್ಟು ಚಿಕ್ಕ ರಸ್ತೆಗಳಿಲ್ಲ. ಇಲ್ಲ ಪರಿಸರವನ್ನು ಕೂಡ ನೋಡ್ಬೋದು. ಯಾವ ಕಡೆ ನೋಡಿದ್ರು ಕೂಡ ಹಸಿರೀಕರಣ, ಎಲ್ಲಾ ಕಡೆ ಕೂಡ ಹಸಿರು ಗಿಡ ಮರಗಳು, ಅಲ್ಲಲ್ಲಿ ಮನೆಗಳು. ಈಗ ಬೇರೆ ಕಡೆ ಎಲ್ಲ ಆದ್ರೆ ಅಲ್ಲಲ್ಲಿ ಹತ್ಕೊಂಡು ಮನೆಗಳು ಇರ್ತವೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆದ್ರೆ ಈ ನಗರಗಳಲ್ಲಿ ಗೋಕರ್ಣ ಆಗಿರ್ಬೋದು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಕಡೆ ಭಾಗದಲ್ಲೆಲ್ಲ ಅಲ್ಲಲ್ಲಿ ತೋಟಗಳಿರ್ತವೆ. ಜೊತೆಗೆ ಅಲ್ಲಲ್ಲೇ ಒಂದೊಂದೇ ಮನೆ ಇರತ್ತೆ. ಆ ರೀತಿ ಇಲ್ಲಿನ ವಾತಾವರಣ. ಸ್ವಲ್ಪ ನಾವಿನ್ನು ಹತ್ತತ್ರ ಗೋಕರ್ಣದ ದೇವಸ್ಥಾನದ ಕಡೆಗೆ ಇನ್ನೇನು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಜಾಸ್ತಿ ಈಗ ಹೋಮ್ ಸ್ಟೇಗಳು, ಹೋಟೆಲ್ಗಳು ಇನ್ನೇನು ಸಿಕ್ಕಾಪಟ್ಟೆ ಇಲ್ಲಿ ನಮ್ಗೆ ನೋಡೋಕೆ ಸಿಗ್ತವೆ. ನೋಡಿ, ಈ ರಸ್ತೆ ಇಷ್ಟೊಂದು ಕಿರಿದಾದ ರಸ್ತೆ ಇದು. ಸ್ವಲ್ಪ ನಾವು ಆರಾಮಾಗಿ ಈ ರಸ್ತೆ ಮುಖಾಂತರ ತೆರಳಬೇಕಾಗತ್ತೆ. ಯಾಕಂದ್ರೆ ಎರಡು ಗಾಡಿಗಳು ಒಟ್ಟಿಗೆ ಈ ರಸ್ತೆನಲ್ಲಿ ಹೋಗಕ್ಕಾಗಲ್ಲ. ಹಾಗಾಗಿ ಒಬ್ರು ನಿಂತ್ಕೊಂಡು ಒಬ್ರು ಹೋದ್ರೆ ಸುಲಭವಾಗಿ ನಾವು ಹೋಗ್ಬೋದಾಗತ್ತೆ. ಎಲ್ರು ಒಟ್ಟಿಗೆ ಹೋದ್ರೆ ಹೋಗಕ್ಕಾಗಲ್ಲ. ಈಗ ಮತ್ತೆ ಮುಂದೆ ಹೊರಟಿವಿ. ಇನ್ನೇನು ದೇವಸ್ಥಾನ ಒಂದು 850 ಮೀಟರ್ ಇಲ್ಲಿಂದ ದೇವಸ್ಥಾನ ಆಗತ್ತೆ. ನೋಡಿ, ದೇವಸ್ಥಾನದ ಹತ್ತತ್ರ ಇನ್ನು ಕೇವಲ 850 ಮೀಟರ್ ಕೂಡ ಇಲ್ಲಿ ತೋಟಗಳಿದಾವೆ, ಮನೆಗಳಿದಾವೆ, ಹೋಟೆಲ್ಗಳಿದಾವೆ. ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಗೋಕರ್ಣದತ್ತ ಮುಖ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನೇನು ಶನಿವಾರ ಮತ್ತು ಭಾನುವಾರ ಬಂದ್ರೆ ಸಾಕು, ಹೆಚ್ಚಿನ ಜನ ಪ್ರವಾಸಿಗರು ಇಲ್ಲಿಗೆ ಬರುವಂತಹ ಹೆಚ್ಚಾಗಿರುತ್ತೆ ಬರುವಂತಹದ್ದು. ಹಾಗಾಗಿ ಬೇರೆ ರಾಜ್ಯದ ವಾಹನಗಳು ಕೂಡ ಇಲ್ಲಿ ಬರ್ತವೆ. ಅಂದ್ರೆ ಬೇರೆ ರಾಜ್ಯದ ಪ್ರವಾಸಿಗರು ಕೂಡ ಹೆಚ್ಚಾಗಿ ನಾವು ನಿನ್ನೆಯಿಂದ ಕೂಡ ನೋಡ್ತಾ ಇದ್ದೀವಿ. ಈ ಆಂಧ್ರ ಪ್ರದೇಶ, ತೆಲಂಗಾಣ ಭಾಗದಿಂದ ಅತಿ ಹೆಚ್ಚು ಪ್ರವಾಸಿಗರು ಇಲ್ಲಿ ಬರ್ತಾ ಇದ್ದಾರೆ. ಅಂದ್ರೆ ಬೇರೆ ಬೇರೆ ರಾಜ್ಯಗಳ ಪ್ರವಾಸಿಗರನ್ನು ಕೂಡ ನಮ್ಮ ಗೋಕರ್ಣದ ದೇವಸ್ಥಾನ ಇದೆ, ಜೊತೆಗೆ ಗೋಕರ್ಣದ ಬೀಚ್ಗಳಿದ್ದಾವೆ, ಕೈ ಬೀಸಿ ಕರಿತಾವೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಪ್ರಮಾಣದಲ್ಲಿ ನಮ್ಮ ಗೋಕರ್ಣ ಸುಪ್ರಸಿದ್ಧವಾಗಿದೆ. ಇನ್ನೊಂದು ಇಲ್ಲಿ ಹೇಳ್ಬೇಕಂದ್ರೆ ವಿದೇಶಿಗರ ಸಂಖ್ಯೆ ಕೂಡ ಇಲ್ಲಿ ಜಾಸ್ತಿ. ವಿದೇಶಿಗರು ಕೂಡ ಇಲ್ಲಿನ ಸನಾತನ ಧರ್ಮದ ಪ್ರಕಾರ ಅನೇಕ ವಿದೇಶಿಗರು ಇಲ್ಲಿ ನಡ್ಕೊಳ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ನೀವು ಎಡಬದಿಯಿಂದ ಹೋದ್ರೆ ಒಳ್ಳೇದು. ಒಂದ್ ನಿಮಿಷ, ಏನೋ ರಸ್ತೆ ಈ ಕಡೆ ಕೈ ಮಾಡ್ತಿದ್ರೆ ನೋಡೋಣ. ಇಲ್ಲೇನೋ ಕಾಮಗಾರಿ ಇದೆ, ಹಾಗಾಗಿ ಪೂರಾ ಬ್ಲಾಕ್ ಆಗಿದೆ, ಹಾಗಾಗಿ ಹೋಗಕ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ ಯಾವ ಭಾಗದಿಂದ ಹೋಗ್ಬೋದು ಅಂತ. ದೇವಸ್ಥಾನಕ್ಕೆ ನೇರವಾಗಿ ಹೊರಟಿದ್ವಿ, ಆದ್ರೆ ರಸ್ತೆ ಸರಿ ಇಲ್ಲ ಅಂತ ಅಂದಿದ ಕಾರಣಕ್ಕೆ ಮತ್ತೆ ನಾವು ಸ್ವಲ್ಪ ಆ ಭಾಗದಿಂದ ವಾಪಸ್ ರಿಟರ್ನ್ ಬಂದು ಈಗ ಮತ್ತೆ ಇದೇನೋ ಬೀಚ್ ಕಡೆ ಹೋಗುತ್ತೆ. ಬೀಚ್ ಕಡೆ ನೀವು ಪಾರ್ಕಿಂಗ್ ಮಾಡಿ ಅಲ್ಲಿಂದಾನೇ ದೇವಸ್ಥಾನಕ್ಕೆ ಹೋಗಿ ಅಂತ ಇಲ್ಲೊಬ್ರು ಸಲಹೆ ಕೊಟ್ರು. ಆ ಪ್ರಕಾರ ಈಗ ಹೋಗ್ತಾ ಇದ್ದೀವಿ ಬೀಚ್ ಕಡೆಗೆ. ಇನ್ನೊಂದು 5 ನಿಮಿಷ ಅಷ್ಟೇ ಜಾಸ್ತಿ ಆಗುತ್ತೆ ಈ ರೋಡಲ್ಲಿ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಹೋಗ್ತಾ ಇದ್ದೀವಿ. ಗೋಕರ್ಣ ಬೀಚ್ ರೋಡ್ ಅಂತೆ. ಗೋಕರ್ಣ ಬೀಚ್ ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ. ನೋಡಿ, ಸ್ವಲ್ಪ ತಡ ಆಯ್ತು ನಾವು ರೆಡಿಯಾಗಿ ಬರಕ್ಕೆ. ಸಿಕ್ಕಾಪಟ್ಟೆ ವಾಹನಗಳು ಇದಾವೆ.
ಇಲ್ಲ, ನೀವು ಹಂಗೆ ಸೀದಾ ಹೋಗಿ. ಆ, ಸೀದಾ ಹೋದ್ರೆ ಒಂದ್ ನಿಮಿಷ, ಇಲ್ಲಿ ಸೀದಾ ಹೋಗಿ. ನೀವು ಸೀದಾ ಹೋಗಿ ಸ್ವಲ್ಪ ರೈಟ್ ಟರ್ನ್ ಆಗ್ಬೇಕಾಗತ್ತೆ ನೀವು. ಇಲ್ಲೇ ಇಲ್ಲೇ ಇದೆ, ರೈಟ್ ಟರ್ನ್ ಆಗ್ಬೇಕಾಗತ್ತೆ. ಸ್ವಲ್ಪ ಏನಂತಂದ್ರೆ ಗೂಗಲ್ ಮ್ಯಾಪ್ ಅಲ್ಲಿ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಅವೈಲಬಿಲಿಟಿ ಕಡಿಮೆ ಇರೋ ಕಾರಣಕ್ಕೆ ಆ, ಹೋಗಕ್ಕೆ ನಾವು ಮ್ಯಾಪ್ ಅಲ್ಲಿ ನೋಡಕ್ಕೆ ಆಗಲ್ಲ. ಈಗ ನೋಡೋಣ, ಮತ್ತೆ ಯಾರೋ ಸಲಹೆ ನೀಡಿದ್ರು ಅಲ್ಲಿ ಹೋಗ್ಬೇಡಿ, ಮತ್ತೆ ಸೀದಾ ಹೋಗಿ, ಪಾರ್ಕಿಂಗ್ ಕೂಡ ಇದೆ ಅಂತ. ಮತ್ತೆ ನಾವೇನೋ ಮತ್ತೆ ಇದು ನಮ್ಮ ಬೀಚರ್ ಹತ್ರ ಒಂದು 2 ಕಿಲೋಮೀಟರ್ ತೋರಿಸ್ತಾ ಇದೆ ದೇವಸ್ಥಾನ. ನಾವು ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕಿತ್ತು, ಇನ್ನು ಮುಂದಿನ ಸರಿಯಾದ ಜಾಗ ಅದನ್ನ ನಾವು ಹೋದ್ಮೇಲೆನೆ ಗೊತ್ತಾಗತ್ತೆ. ಅಲ್ಲಿವರೆಗೂ ಕೂಡ ನಮ್ಗೆ ಗೊತ್ತಾಗದೇ ಇಲ್ಲ ಆಗಿದೆ. ಹಾಗಾಗಿ ಸ್ವಲ್ಪ ನಾವು ಕೂಡ ಹೊರಟ್ವಿ. ಇನ್ನೊಂದು 1.5 ಕಿಲೋಮೀಟರ್ನಷ್ಟು ಈಗ ದೂರ ತೋರಿಸ್ತಾ ಇದೆ. ಇಲ್ಲೂ ಕೂಡ ಮತ್ತೇನೋ ಟ್ರಾಫಿಕ್ ಜಾಮ್ ಆದಂಗಿದೆ. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಕೂಡ ಇಲ್ಲಿದಾವೆ. ಇನ್ನು ಬೇಗ ಹೋಗಕ್ ಆಗ್ತಾ ಇಲ್ಲ. ನೋಡೋಣ, ಸ್ವಲ್ಪ ರಿವರ್ಸ್ ತಗೋತಾ ಇದಾರೆ. ಇಲ್ಲಿಂದಾನೆ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆದ ತಕ್ಷಣ ಮಾಡೋಣ. ಯಾಕಂದ್ರೆ ಚಿಕ್ಕದಾದ ರಸ್ತೆಗಳು, ಮೊದಲೇ ಪ್ರಕಾರ ಬಹಳ ಚಿಕ್ಕ ರಸ್ತೆಗಳು. ಹಾಗಾಗಿ ಇಲ್ಲಿಂದ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಒಂದು 280 ಮೀಟರ್ ಹೋಗ್ಬೋದು ಅಂತೇಳಿ, ಹಂಗಾಗಿ ಇಲ್ಲೇ ನಾವು ಪಾರ್ಕ್ ಮಾಡಿ ದೇವಸ್ಥಾನ ಕಡೆ ಹೋಗ್ತೀವಿ. ಈಗ ಗೋಕರ್ಣ ಬೀಚ್ ರೋಡಲ್ಲಿ ಇದ್ದೀವಿ. ಈಗ ಮೊದಲಿಗೆ ಸ್ವಲ್ಪ ಟಿಫನ್ ಮಾಡಿಕೊಂಡು ಆಮೇಲೆ ಪ್ರಯಾಣ ಬೆಳೆಸ್ತೀವಿ. ಅಲ್ಲಿವರೆಗೂ ಸ್ವಲ್ಪ ವಿರಾಮ ಕೊಡೋಣ.